my friend. Let's see, ask him reviews on this bike. Hello, Sandeep. Hi Loki, how are you? I'm fine, Sandeep. How are you? Fine. ಹೇಗಿದೆಪ್ಪ ಬೈಕು? ಸಖತ್ತಾಗಿದೆ ಲೋಕಿ. ಎಷ್ಟು ತಿಂಗಳಾಯ್ತು ತೊಗೊಂಡು ಬೈಕು? ತಗೊಂಡು ಅರೌಂಡ್ 5 months ಆಯ್ತು ಲೋಕಿ. ಸಂದೀಪ್ ಫ್ರೆಂಡ್ಸ್, ಆ್ಯಕ್ಚುಲಿ ಇವರು ಲಾಸ್ಟ್ 10 ಇಯರ್ಸಿಂದ ಬೈಕ್ ರೈಡ್ ಮಾಡೋ ಅನ್ನೋ ಒಂದು ಅನುಭವ ಇದೆ. ಸೊ ಹಂಗಾಗಿ ಇವ್ರ ಹತ್ರ ನಾನು ರಿವ್ಯೂ ತೊಗೊಳ್ತಾ ಇದ್ದೀನಿ. ಬನ್ನಿ ಕೇಳೋಣ ಏನು ಹೇಳ್ತಾರೆ ರಿವ್ಯೂ ಈ ಬೈಕ್ ಬಗ್ಗೆ. ನೋಡಿ ಫ್ರೆಂಡ್ಸ್, ಯೂನಿಕಾರ್ನ್ 150cc 2018 ಮಾಡಲಲ್ಲಿ ಬೆಸ್ಟ್ ಬೈಕ್. ಭಾಳಷ್ಟು ಜನರು ಬೈಕ್ ತೊಗೊಂಡ್ಬಿಡ್ತಾರೆ, ತೊಗೊಂಡ್ಮೇಲೆ ವ್ಯತ್ಯ ಪಡ್ತಾರೆ. 150cc ಭಾಳಷ್ಟು ರೇಸ್ನಲ್ಲಿದ್ದಾವೆ, ಅದಕ್ಕಾಗಿ ಯೋಚನೆ ಮಾಡಿ 150cc ಬೈಕ್. ಜನರು ಕನ್ಫ್ಯೂಸ್ ಆಗಿಬಿಡ್ತಾರೆ, ಯಾವ ಬೈಕ್ ತೊಗೋಬೇಕು ಏನು ಅಂತೇಳಿ. ಒಬ್ಬೊಬ್ರು ಏನು ಮಾಡಿಬಿಡ್ತಾರೆ, ಕನ್ಫ್ಯೂಷನಲ್ಲಿ ಯಾವುದೋ ಒಂದು ಬೈಕ್ ತೊಗೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ನನ್ನ ಅಭಿಪ್ರಾಯ ಈ ಯೂನಿಕಾರ್ನ್ 150cc ಬೆಸ್ಟ್ ಬೈಕ್. ಅಂದರೆ ಆ್ಯಸ್ ಪರ್ ಮೈ ಲೈಫ್ ಸ್ಟೈಲ್ ನಾನು ಪ್ರತಿದಿನ 100 ಕಿಲೋಮೀಟ್ರ್ ಒಳಗಡೆನೇ ಡ್ರೈವ್ ಮಾಡ್ತೀನಿ. ಅದಕ್ಕೋಸ್ಕರ ನಾನು ಈ ಬೈಕ್ ಚೂಸ್ ಮಾಡಿರೋದು. ಇನ್ನೊಂದು ಮೇನ್ ಇಂಪಾರ್ಟೆಂಟ್ ಅಂದರೆ ಇದಕ್ಕೆ ಮೋನೋ ಸಸ್ಪೆನ್ಷನ್ ಇರೋದ್ರಿಂದ ಡ್ರೈವಿಂಗ್ ಕಂಫರ್ಟ್ ಇರೋದು. ಅದಕ್ಕೋಸ್ಕರ ನಾನು ಈ ಬೈಕ್ ಚೂಸ್ ಮಾಡಿರೋದು. ಬೈಕ್ಗೆ ಬರೋದಾದರೆ 150cc BS4 ಇಂಜಿನ್. ಬೋತ್ ವೀಲ್ಸ್ ಆರ್ ಅಲಾಯ್ ವೀಲ್. ಫ್ರಂಟ್ ವೀಲ್ಗೆ ಡಿಸ್ಕ್ ಬ್ರೇಕ್ ಇದೆ, ರೇರ್ ವೀಲ್ಗೆ ಡ್ರಮ್ ಬ್ರೇಕ್ ಇದೆ. ಪೆಟ್ರೋಲ್ ಟ್ಯಾಂಕ್ ಬಂದ್ಬಿಟ್ಟು 13 ಲೀಟರ್ಸ್ ಕೆಪಾಸಿಟಿ. ಆಲ್ರೆಡಿ ನಾನು 2800 ಕಿಲೋಮೀಟ್ರ್ ರನ್ ಮಾಡಿದ್ದೀನಿ. ಸ್ಮೂತಾಗಿ ರನ್ ಆಗ್ತಾಯಿದೆ ಇಂಜಿನ್. ನಾನು ಈ ಬೈಕಲ್ಲಿ ಫೇಸ್ ಮಾಡ್ತಿರೋದು 2 ಪ್ರಾಬ್ಲಮ್. ಅಂದರೆ ಒಂದು ರೇರ್ ಸೀಟಿಂಗ್ ಯಾಕಂದರೆ ಅದು ಸಸ್ಪೆನ್ಷನ್ ಮೇನ್ಲಿ ಫಾರ್ ಡ್ರೈವರ್ಗೆ. ಈಗ ಬ್ಯಾಕ್ ಸೀಟರ್ಸಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಆದ್ದರಿಂದ ಅದೊಂದು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇರೋದು. ಇನ್ನೊಂದು ಏನಂದರೆ ಚೈನ್ ಸ್ಪಾಕೆಟಲ್ಲಿ ಸೌಂಡ್ ಬರ್ತಿದೆ 1500 ಕಿಲೋಮೀಟ್ರ್ ಆದಮೇಲೆ. ಬಟ್ ನಾವು ಎವ್ರಿ 2000 ಕಿಲೋಮೀಟ್ರ್ ಆದಮೇಲೆ ಸರ್ವಿಸ್ ಮಾಡಿದ್ಮೇಲೆ ಸ್ಮೂತಾಗಿ ರನ್ ಆಗುತ್ತೆ. ನನ್ನ ಆನೆಸ್ಟ್ ರಿವ್ಯೂ ಏನೆಂದರೆ, ಇಂಜಿನಲ್ಲಿ ಯಾವುದೇ ಥರ ನಾಯ್ಸ್ ಇಲ್ಲ. ಮೋನೋ ಸಸ್ಪೆನ್ಷನ್ ಇರೋದ್ರಿಂದ ಡ್ರೈವಿಂಗ್ಗೆ ಭಾಳ ಕಂಫರ್ಟ್ ಆಗಿದೆ. ಅಪ್ ಟು 100 ಕಿಲೋಮೀಟ್ರ್ವರೆಗೆ ಆರಾಮಾಗಿ ಡ್ರೈವ್ ಮಾಡ್ಬೋದು. ಮೋನೋ ಸಸ್ಪೆನ್ಷನ್ ಬಗ್ಗೆ ಹೇಳಬೇಕಾದ್ರೆ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಇದೇ ಬೈಕಲ್ಲೇ ಇನ್ಸ್ಟಾಲ್ ಮಾಡಿರೋದು. ಅದಕ್ಕೋಸ್ಕರ ಭಾಳಷ್ಟು ಜನ ಇದೇ ಪ್ರಿಫರ್ ಮಾಡ್ತಾ ಇರೋದು. ಯಾರಿಗೆ ಡ್ರೈವಿಂಗ್ ಕಂಫರ್ಟು ಮತ್ತು ಲೆಸ್ ದೆನ್ 100 ಕಿಲೋಮೀಟ್ರ್ ಡ್ರೈವ್ ಮಾಡಬೇಕಂದ್ರೆ ದಿಸ್ ಇಸ್ ದ ಬೆಸ್ಟ್.